ಜೀವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಈ ಕಾರ್ಯಕ್ರಮದ ಪ್ರಾಯೋಜಕರು ಸದ್ಗುರು ಅಲೋವೆರಾ ಶಾಂಪೂ ಪ್ಲಸ್ ಕಂಡೀಷನರ್. ಇದು ನಿಮ್ಮ ಕೂದಲನ್ನು ಮೃದು ಮತ್ತು ಹೊಳೆಯುವಂತೆ ಮಾಡುತ್ತದೆ. ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್, ಕರ್ನಾಟಕ ಬ್ಯಾಂಕ್ ಕೆಳಭಾಗ, ಪ್ರಮುಖ ರಸ್ತೆ, ಹೊಸದುರ್ಗ. ಮಹಿಳಾ ಸಬಲೀಕರಣದ ಪ್ರತೀಕ ಹೊಸದುರ್ಗ ತಾಲೂಕು ವೀರಶಿವ ಮಹಿಳಾ ಸಹಕಾರ ಸಂಘ. ಹೊಸದುರ್ಗ ನಗರದ ಹಳೆ ಎಸ್ಬಿಐ ಬ್ಯಾಂಕ್ ಕಟ್ಟಡದಲ್ಲಿರುವ ಶ್ರೇಯ ಆರ್ಥೋಕೇರ್ ಸಂಪರ್ಕಿಸಿ ಡಾಕ್ಟರ್ ಸಂಜಯ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ ಜಿವಿ ಟಿವಿ. ನಾನ್ ಕಾವೇರಿ. ಪಟ್ಟಣದ ವಾಣಿ ವಿಲಾಸ ಶಾಲೆ ಹತ್ತಿರ ಆಯೋಜನೆ ಮಾಡಿದಂತಹ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮವನ್ನ ಶಾಸಕರಾದ ಗೂಳಿಹಟ್ಟಿ ಡಿ ಶೇಖರ್ ಅವರು ದೀಪವನ್ನ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಇನ್ನು 9 ಮತ್ತು 10ನೇ ವಾರ್ಡ್ಗಳಲ್ಲಿನ ಮನೆಗಳ ಫಲಾನುಭವಿಗಳಿಗೆ ಇದೇ ಒಂದು ಸಂದರ್ಭದಲ್ಲಿ ಹಕ್ಕುಪತ್ರಗಳನ್ನ ವಿತರಿಸಿದ್ದಾರೆ. ಇದಲ್ಲದೆ ಪಟ್ಟಣದ ಪ್ರತಿಯೊಬ್ಬ ನಾಗರಿಕನು ಕೂಡ ಒಂದು ಸ್ವಂತ ಸೂರನ್ನ ಒದಗಿಸುವ ನಿಟ್ಟಿನಲ್ಲಿ ಶಾಸಕರು ಹಲವಾರು ಬಾರಿ ವಿವಿಧ ಯೋಜನೆಗಳ ಮೂಲಕ ತಮ್ಮ ಕ್ಷೇತ್ರದ ನಿರಾಶ್ರಿತರಿಗೆ ಸ್ವಂತ ಸೂರುಗಳ ಹಕ್ಕುಪತ್ರಗಳನ್ನ ಈ ಒಂದು ಸಂದರ್ಭದಲ್ಲಿ ಒದಗಿಸಿದ್ದಾರೆ. ಶ್ರೀಮಂತರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಅವ್ರಿಗೆ ಹೆಂಗ್ ಬೇಕಾದ ಹಂಗೆ ಮಾಡ್ಕೊಂಡು ಕೊಡ್ತೀವಿ. ಅವ್ರಿಗೆ ಒಂದೊಂದು ಎಕರೆನೆ 1.5 ಕೋಟಿ 2 ಕೋಟಿ ಇಲ್ಲಿ ಮಾರಿ ಬರುತ್ತೆ. ಇನ್ನು ಮಾರ್ತಾನೂ ಇದಾರೆ. ನಾವು ಕೂಡ ಕಣ್ಣು ಮುಚ್ಕೊಂಡಿದೀವಿ. ನಾವು ಏನ್ ಮಾಡ್ತೀಯಾ, ಎದುರುಗಡೆ ಬಂದ್ರೆ ಸಮಾಜ ಅಂತ ಹೊಡ್ಬರ್ತಾರೆ. ನಮ್ಮ ಸಮಾಜದ ಸ್ವಾಮಿ, ನಮ್ಮ ಸಮಾಜ ಬೆಳೀತಾ ಇದ್ರೆ ಸಮಾಜ ವಿರುದ್ಧವಾಗಿ ಹೋಗ್ತಾರೆ. ಇವರು ಅಂತ ಸಮಾಜ ಅಂತ ವಿಜ್ಞಾನ ಮಾಡ್ತಾರೆ. ಅಸಹಾಯಕತೆ ಇದೆ. ಇಲ್ಲಿ ಸರ್ಕಾರಿ ಜಾಗಗಳಲ್ಲಿ ಅಷ್ಟು ಲೂಟಿ ಮಾಡಿದ್ರು. ಅಷ್ಟು ಇದೆ. ಅವ್ರೀಗ ದೊಡ್ಡವರು, ಸಮಾಜ ಸಮಾಜ ಎಷ್ಟೋ ದೊಡ್ಡವರು ಅವರೆಲ್ಲ. ಅಂಥವ್ರಿಗೆ ನಾವು ಬಿಡ್ತೀವಿ. ಬಡವ್ರಿಗೆ ನಮಗೆ ಸಹಾಯ ಮಾಡೋಕೆ ಆಗೋದಿಲ್ಲ. 700 ಮನೆಗಳನ್ನ ನಾವು ಕೊಡಬೇಕಾಗಿತ್ತು. ಬರೀ 200-250 ಅಷ್ಟೇ ಈಗ ಪಕ್ಕಗಳು ಸಿಕ್ಕಿತ್ತು. ಇನ್ನು ಮಿಕ್ಕಿದವ್ರಿಗೆ ಏನು ಮಾಡ್ಬೇಕು? ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಯಾವ್ದಾರ ಒಂದು ರೂಪದಲ್ಲಿ ಮಾಡ್ಬೇಕಂದಾಗ ಈಗ ಏನು ಸ್ಲಮ್ ಬೋರ್ಡಲ್ಲಿ ಇದಾರಲ್ಲ, ಸ್ಲಮ್ಮಲ್ಲಿ ಆಸ್ಪತ್ರೆ ಕೊಡ್ಸೋದಂತ ಅದರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ಸುಮಾರು 300-350. ಆಮೇಲೆ ಆಶ್ರಯದಲ್ಲಿ ಸ್ವಲ್ಪ ಏನೋ ಮಾಡೋಣ ಅಂತ ಒಂದು ಜಾಗಗಳು ಹಾಕ್ಕೊಂಡಿದ್ರಲ್ಲಿ ಒಬ್ಬೊಬ್ರು ಲೀಡರ್ಗಳೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ನಾಳೆ ಹೆಚ್ಚು ಕಮ್ಮಿ ಬೆಳಗ್ಗೆ ಆದ್ರೆ ನಿಮ್ಮ ಮನೆ ಮುಂದೆ ದೊಡ್ಡ ದಾನ ಶೂರ ವೀರ ಕರ್ಣ, ದಾನ ಶೂರ ವೀರ ಕರ್ಣ ಅಂತ ಬರ್ತಾರೆ. ಒಬ್ಬೊಬ್ಬರು ಸೈಟ್ ಎಸ್ಟೆಸ್ಟ್ ಮಾಡ್ಕೊಂಡಿದ್ರು. ಇಲ್ಲೇ ಒಂದು ಅಡಿ ಇಲ್ಲಿ 700-800 ರೂಪಾಯಿ ಮಾರಿದ್ದಾರೆ. ಒಬ್ಬೊಬ್ಬನ 5-6-7-8 ಇಟ್ಕೊಂಡ್ರೆ ಸೈಟ್ ಕೊಡಿಸ್ತೀವಿ. ಅವರೆಲ್ಲ ದಾನ ಶೂರ ವೀರ ಕರ್ಣರು. ಈಗ ಕೋಟಿಗಡೆ ಇರಲಿ, ಅವರು ಸಮಾಜದ ದೊಡ್ಡ ವೀರರು. ಅವರು ಸಮಾಜದ ಮುಖಂಡರು, ದೊಡ್ಡ ದೊಡ್ಡ ಸಮಾಜಗಳ ಮುಖಂಡರು. ಸಮಾಜದ ಹೆಸರಾಡ್ಕೊಂಡು ಇಲ್ಲಿ ಸಾರ್ವಜನಿಕ ಸರ್ಕಾರಿ ಜಾಗನ ಲೂಟಿ ಮಾಡಿಕೊಂಡು ಸರ್ಕಾರಿ ಜಾಗ ಸ್ವತ್ತುಗಳನ್ನ ಬೇರೆಯವ್ರಿಗೆ ಮಾರಾಟ ಮಾಡಿ ಇಲ್ಲಿ ಬಡವರು ಕಾಯ್ತಾ ಇದ್ದಾರೆ. ಬಹಳ ಬಹಳ ಮಹತ್ವ ಬಂತ ಕೆಲಸ. ಯಾಕಂದ್ರೆ ಸೂರ್ಯರಿಗೆ ಸೂರ್ಸಿದೆಯಲ್ಲ, ಅವ್ರು ನಗರ ಪ್ರದೇಶದಲ್ಲಿ ಬಹಳ ಕಷ್ಟವಾದ ಕೆಲಸ. ಅಂತದ್ರಲ್ಲಿ ಮೊನ್ನೆ ಶಾಸಕರು ನಮ್ಮನ್ನೆಲ್ಲ ಉದ್ಗಮಿಸಿ ಅವರ ನಿರ್ದೇಶನದಂತೆ ನಾವು ಈ ಕೆಲಸವನ್ನ ಮಾಡಿದ್ವಿ. ಈ ತಾಲೂಕಿನಲ್ಲಿ ನಾನು ಬಂದಮೇಲೆ 252 ಆಸ್ಪತ್ರೆಗಳು ಈಗಾಗಲೇ ನಡೆಯುತ್ತಿದ್ದಾವೆ. ರಿಜಿಸ್ಟ್ರೇಷನ್ ಆದಂಗಲ್ಲ ನಾವು ಅವನ್ನ ನಾವು ಅವರಿಗೆ ಕೊಡ್ತೇವೆ. ಸರ್ಕಾರ ಮುಂದುವರೆದಲ್ಲಿ ಕೊರಚೆ ನಿಯಮದಲ್ಲಿ 700 ಮನೆಗಳನ್ನು ಸಾಧ್ಯ ಮಾಡಿ ಅವನ್ನು ಕಟ್ಟುವಂತ ಒಂದು ಜವಾಬ್ದಾರಿನ ಇಲ್ಲಿನ ಎಲ್ಲಾ ಕೌನ್ಸಿಲರ್ಗಳು ಅಧ್ಯಕ್ಷರು ಅವರಿಗೆ ಅವರ ವಾರ್ಡಿನಲ್ಲಿ ಅವರೇ ಸೆಲೆಕ್ಷನ್ ಮಾಡಬೇಕು. ಈಗ ಕರ್ಕೊಂಡು ಹೋಗಿ ಬಡವರನ್ನ ಸೆಲೆಕ್ಷನ್ ಮಾಡಿ ಪ್ರತಿ ವಾರ್ಡಲ್ಲೂ ನಡೀತಿದೆ. ಪ್ರತಿ ಜನಕ್ಕೂ ಗೊತ್ತಿದೆ ಇವತ್ತು ಅವರವರ ವಾರ್ಡ್ನಲ್ಲಿ ಎಷ್ಟು ಜನ ಬಡವರಿದ್ದಾರೆ. ಅವ್ರನ್ನ ಹುಡುಕಿ ಅವ್ರಿಗೆ ಮನೆ ಕೊಡಬೇಕನ್ನೋ ಉದ್ದೇಶಗಳಿಗೆ ಕೆಲಸ ಮಾಡುತ್ತೀವಿ. ಮತ್ತೆ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಈ ವಾರ್ಡ್ನಲ್ಲಿ 95% ಏನ್ ಕ್ಯಾನ್ಸಲ್ ಆಯಿತು ಆ ಮನೆಗಳನ್ನ ಪ್ರಶಾಂತ್ ಮತ್ತು ಮನೆಯವರು ಅವ್ರನ್ನ ಹುಡುಕಿ ಅವ್ರನ್ನ ಮತ್ತೆ ದಾವಣಗೆರೆ ತಾಂಬಿ ಕಂಪೌಂಡ್ ಆಫೀಸ್ ಅಲ್ಲಿ ಎಲ್ಲ ಅಧಿಕಾರಿಗಳಿಗೆ ಸರ್ವಿಸ್ ಮಾಡಿ ಅದನ್ನ ತೆರೆಯುವಂತ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಹಾಗಾಗಿ
ಒಟ್ಟಾರೆ ಈ ಒಂದು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ತಾಲೂಕು ತಹಶೀಲ್ದಾರ ಮಲ್ಲಿಕಾರ್ಜುನಿ ಮತ್ತು ಪುರಸಭೆ ಅಧ್ಯಕ್ಷರಾದ ಎಂ ಶ್ರೀನಿವಾಸ್, ಪುರಸಭೆ ಉಪಾಧ್ಯಕ್ಷೆಯಾದ ಜ್ಯೋತಿ ಕಿಂಚಪ್ಪ ಹಾಗೂ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಸಾರ್ವಜನಿಕರು ಭಾಗವಹಿಸುವ ಮೂಲಕ ಇಂದು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮವನ್ನು ಅರ್ಹ ಫಲಾನುಭವಿಗಳಿಗೆ ವಿತರಿಸುವ ಮೂಲಕ ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ಹೀಗೆ ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜಿಬಿ ಟಿವಿ. ಇದು ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಕಾವೇರಿ, ಜಿಬಿ ಟಿವಿ. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.